ನಮಸ್ಕಾರ ವೀಕ್ಷಕರೇ 30 ಮಿನಿಟ್ಸ್ 30 ನ್ಯೂಸ್ ವಿಶೇಷ ಬುಲೆಟಿನ್ ಗೆ ಸ್ವಾಗತ ನಾನು ಶರ್ಮಿತಾ ಶೆಟ್ಟಿ ಪ್ರಮುಖ ವಿದ್ಯಮಾನಗಳ 30 ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಇಡಿ ದಾಳಿಗೆ ಮಾಜಿ ಸಚಿವ ಜಮೀರ್ ಅಹಮದ್ ಖಾನ್ ಅಕ್ಷರಶಃ ಬೆಚ್ಚಿ ಬಿದ್ದಿದ್ದಾರೆ ಸತತ 13 ಗಂಟೆಗಳಿಂದ ಜಮೀರ್ ಮನೆಯಲ್ಲಿ ಇಡಿ ಅಧಿಕಾರಿಗಳು ಶೋಧ ಕಾರ್ಯ ನಡೆಸುತ್ತಾ ಇದ್ದಾರೆ ಇಡಿ ಅಧಿಕಾರಿಗಳ ಸೂಚನೆ ಮೇರೆಗೆ ಐಆರ್ಎಸ್ ಅಧಿಕಾರಿಗಳು ಜಮೀರ್ ನಿವಾಸಕ್ಕೆ ಆಗಮಿಸಿದ್ದಾರೆ ಅಲ್ಲದೆ ಜಮೀರ್ ಮನೆಗೆ ಮತ್ತೊಂದು ಇಡಿ ಟೀಮ್ ಎಂಟ್ರಿ ಕೊಟ್ಟಿದೆ ಈಗಾಗಲೇ ದಾಳಿ 13 ಗಂಟೆ ಕಳೆದಿದ್ದರೂ ಇಡಿ ಅಧಿಕಾರಿಗಳು ಇನ್ನೂ ಶೋಧ ಕಾರ್ಯ ಮುಂದುವರಿಸಿದ್ದಾರೆ ಇನ್ನು ಜಮೀರ್ ಅಕೌಂಟೆಂಟ್ ಅನ್ನು ಕರೆಸಿರುವಂತ ಇಡಿ ಅಧಿಕಾರಿಗಳು ಕೆಲ ಮಹತ್ವದ ದಾಖಲೆಗಳನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ ಅಲ್ಲದೆ ಜಮೀರ್ ವ್ಯವಹಾರ ನೋಡಿಕೊಳ್ಳುತ್ತಾ ಇದ್ದ ಜಮೀರ್ ಸಿಬ್ಬಂದಿಯನ್ನು ಕೂಡ ಎನ್ಕ್ವೈರಿ ಮಾಡಿದ್ದಾರೆ ಅತ ನ್ಯಾಷನಲ್ ಟ್ರಾವೆಲ್ಸ್ ಕಚೇರಿಯಲ್ಲಿ ಇಡಿ ಶೋಧ ಕಾರ್ಯ ಮುಗಿದಿದ್ದು ಒಂದು ಬ್ಯಾಗ್ನಲ್ಲಿ ದಾಖಲೆಗಳನ್ನು ತುಂಬಿಕೊಂಡು ಅಧಿಕಾರಿಗಳು ಬಂದಿದ್ದಾರೆ ಇನ್ನು ನಾಳೆಯೂ ಜಮೀರ್ ಮನೆಯಲ್ಲಿ ಇಡಿ ಶೋಧ ಕಾರ್ಯ ಮುಂದುವರಿಯಲಿದೆ ಶಾಸಕ ಜಮೀರ್ ಅಹಮದ್ ಸಹೋದರನನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ ಮುಜಾಮಿಲ್ ಅಹಮದ್ ಶಕೀಲ್ ರನ್ನ ವಶಕ್ಕೆ ಪಡೆದು ಇಡಿ ವಿಚಾರಣೆ ನಡೆಸುತ್ತಾ ಇದೆ ಶಕೀಲ್ ಹಾಗೂ ಮುಜಾಬಿಲ್ ವಶಕ್ಕೆ ಪಡೆದು ಕರ್ಕೊಂಡು ಹೋಗಿರುವಂತ ಇಡಿ ಅಧಿಕಾರಿಗಳು ಅಜ್ಞಾತ ಸ್ಥಳದಲ್ಲೇ ಡ್ರಿಲ್ ಮಾಡಿದ್ದಾರೆ ಶಕೀಲ್ ನನ್ನ ವಾಪಸ್ ಕರೆತರಲಾಗಿದೆ ಆದರೆ ಮುಜಾಮಿಲ್ ನನ್ನ ಇನ್ನೂ ವಾಪಸ್ ಕರ್ಕೊಂಡು ಬಂದಿಲ್ಲ ಇನ್ನು ಜಮೀರ್ ತಮ್ಮನನ್ನ ವಶಕ್ಕೆ ಪಡಿತಾ ಇದ್ದಂತೆ ಬೆಂಬಲಿಗರ ಆಕ್ರೋಶ ವ್ಯಕ್ತವಾಯಿತು ಅಲ್ಲದೆ ಇಡಿ ಅಧಿಕಾರಿಗಳ ಕಾರನ್ನ ಜಮೀರ್ ಬೆಂಬಲಿಗರು ಫಾಲೋ ಮಾಡಿದ್ರು ಜಮೀರ್ ಬೆಂಬಲಿಗರನ್ನ ಕಂಟ್ರೋಲ್ ಮಾಡೋದಕ್ಕೆ ಪೊಲೀಸರು ಹರಸಾಹಸ ಪಡಬೇಕಾಯಿತು ಹೀಗಾಗಿ ಇಡಿ ತಂಡದ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಿಆರ್ಪಿಎಫ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ ಒಟ್ಟು ಶಾಸಕ ಜಮೀರ್ ಸೇರಿದಂತೆ 6 ಮಂದಿ ಸಹೋದರರನ್ನ ಇಡಿ ವಿಚಾರಣೆಗೆ ಒಳಪಡಿಸಿದೆ ಜಮೀರ್ ಅಹಮದ್ ಖಾನ್ ಗೆ ಐಎಂಎ ಮನ್ಸೂರ್ ಖಾನ್ ನಡುವಿನ ಒಡನಾಟವೇ ಕಂಟಕವಾಗಿದೆ ರಿಚ್ಮನ್ ಟೌನ್ ಬಳಿಯ 90 ಕೋಟಿ ಮೌಲ್ಯದ ನಿವೇಶನವನ್ನ ಕೇವಲ 9.38 ಕೋಟಿಗೆ ಐಎಂಎ ಮಾಲೀಕ ಮನ್ಸೂರ್ ಗೆ ಜಮೀರ್ ಮಾರಾಟ ಮಾಡಿದ್ರು ಉಳಿದ 80 ಕೋಟಿಯನ್ನ ಹವಾಲಾ ಹಣ ಪಡೆದಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ ಅಲ್ಲದೆ ಆಸ್ತಿಯ ವಿಚಾರವಾಗಿ ಕೋರ್ಟ್ನಲ್ಲಿ ವ್ಯಾಜ್ಯವಿದ್ರೂ ಕೂಡ ಮಾರಾಟ ಮಾಡಿದ್ದಲ್ಲದೆ 2018 ರಲ್ಲಿ ಚುನಾವಣಾ ಪ್ರಮಾಣಪತ್ರದಲ್ಲಿ ತಪ್ಪು ಮಾಹಿತಿ ಕೊಟ್ಟಿದ್ದಾರಂತೆ ಈ ಎಲ್ಲ ವಿಚಾರವಾಗಿ ಇಡಿ ಅಧಿಕಾರಿಗಳಿಂದ ದಾಳಿ ನಡೆದಿದೆ ಜಮೀರ್ ಹಾಗೂ ರೋಷನ್ ಮನೆ ಮೇಲೆ ಇಡಿ ಅಧಿಕಾರಿಗಳು ರೇಡ್ ಮಾಡೋದಕ್ಕೂ ಮೊದಲು ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿದ್ರಂತೆ ನೆನ್ನೆಗೆ ದೆಹಲಿಯಿಂದ ಬೆಂಗಳೂರಿಗೆ ಬಂದಿದ್ದ ಇಡಿ ಟೀಮ್ ಯಾರನ್ನ ಟಾರ್ಗೆಟ್ ಮಾಡಿದ್ದೀವಿ ಅನ್ನೋದನ್ನ ಬಾಯಿ ಬಿಟ್ಟಿರಲಿಲ್ಲ ನೆನ್ನೆ ಪೊಲೀಸ್ ಇಲಾಖೆಯನ್ನು ಸಂಪರ್ಕಿಸಿದ್ದ ಇಡಿ ಅಧಿಕಾರಿಗಳು ಸೆಕ್ಯೂರಿಟಿಯಾಗಿ ಪೊಲೀಸರನ್ನ ಕಳಿಸ್ಕೊಡುವಂತೆ ಮನವಿಯನ್ನ ಮಾಡಿಕೊಂಡಿದ್ರು ಆದರೆ ನಮ್ಮ ಟಾರ್ಗೆಟ್ ಯಾರು ಯಾವ ಏರಿಯಾ ಯಾರ ಮನೆ ಅನ್ನೋದನ್ನ ಮಾತ್ರ ಹೇಳಿರಲಿಲ್ಲ ಇವತ್ತು ಮುಂಜಾನೆ ಆಗ್ತಾ ಇದ್ದಂತೆ ಇಬ್ಬರು ನಾಯಕರಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ ಇನ್ನು ಜಮೀರ್ ಅಹಮದ್ ರನ್ನ ತಗಲಾಕಿದ್ದು ಮನ್ಸೂರ್ ಐಟಿ ಮ್ಯಾನೇಜರ್ ಅಂತೆ ಐಎಂಎ ಮ್ಯಾನೇಜರ್ ನವೀದ್ ಸ್ಫೋಟಕ ಮಾಹಿತಿ ಪತ್ತೆಯನ್ನ ಇಡಿ ಅಧಿಕಾರಿಗಳಿಗೆ ಕೊಟ್ಟಿದ್ದಾನಂತೆ ಮನ್ಸೂರ್ ಜಮೀರ್ ಹಣ ವರ್ಗಾವಣೆ ಸಾಕ್ಷ್ಯನ ಕೊಟ್ಟಿದ್ದಾನಂತೆ ಹಣ ವರ್ಗಾವಣೆಯ ಡೀಟೇಲ್ಸ್ ಇಮೇಲ್ ಕ್ಲೌಡ್ನಲ್ಲಿ ಸೇವ್ ಆಗಿತ್ತಂತೆ ಐಎಂಎ ಕೇಸ್ ಆದಾಗ ನವೀದ್ ಡಿಲೀಟ್ ಮಾಹಿತಿಯನ್ನ ನೀಡಿದಾರಂತೆ ಇನ್ನು ಎಲ್ಲವನ್ನೂ ರಿಟ್ರೈವ್ ಮಾಡಿ ಇಡಿ ಟೀಮ್ ತನಿಖೆಗೆ ಇಳಿದಿದೆ ಇನ್ನು ಶಾಸಕ ಜಮೀರ್ ಅಹಮದ್ ಗೆ ಬಂಧನ ಭೀತಿ ಎದುರಾಗಿದೆ ಇಡಿ ಅಧಿಕಾರಿಗಳು ಜಮೀರ್ ನನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತ ಸಾಧ್ಯತೆ ಹೆಚ್ಚಾಗಿದೆ ಹೀಗಾಗಿ ಜಮೀರ್ ಅಹಮದ್ ಫುಲ್ ಟೆನ್ಷನ್ ಅಲ್ಲಿದ್ದಾರಂತೆ ಈಗಾಗಲೇ ಇಡಿ ಅಧಿಕಾರಿಗಳು ಅಂತಿಮ ಹಂತದಲ್ಲಿ ಜಮೀರ್ ಅಹಮದ್ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಜಮೀರ್ ಅರಮನೆಯ ಇಂಚಿಂಚೂ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ ಮನೆಯ ಪೀಠೋಪಕರಣದಿಂದ ಹಿಡಿದು ಎಲ್ಲವನ್ನು ಇಡಿ ಲೆಕ್ಕ ಹಾಕ್ತಾ ಇದೆ ಅಲ್ಲದೆ ಜಮೀರ್ ಇಂದ ಅಧಿಕಾರಿಗಳು ವಿಡಿಯೋ ಹೇಳಿಕೆಯನ್ನ ದಾಖಲು ಮಾಡ್ಕೊಳ್ತಾ ಇದ್ದಾರೆ ಅತ ಜಮೀರ್ ಮನೆ ಮೇಲೆ ಇಡಿ ಐಟಿ ಅಧಿಕಾರಿಗಳು ಲಗ್ಗೆ ಇಡ್ತಾ ಇದ್ದಂತೆ ಬೆಂಬಲಿಗರು ಪ್ರತಿಭಟನೆಯನ್ನ ನಡೆಸಿದ್ದಾರೆ ಜಮೀರ್ ನಿವಾಸದ ಬಳಿಯಲ್ಲಿ ಬಂದಂತ ಬೆಂಬಲಿಗರು ಐಟಿ ಇಡಿ ಅಂತ 100 ದಾಳಿ ಆದ್ರೂ ಎದೆ ಗುಂದೋದಿಲ್ಲ ಕಾಂಗ್ರೆಸ್ ಅವರ ಮೇಲೆ ಎಷ್ಟೇ ದಾಳಿ ಮಾಡಿದ್ರೂ ತಲೆ ಕೆಡಿಸಿಕೊಳ್ಳಲ್ಲ ನಮ್ಮ ಅಣ್ಣ ಜಮೀರ್ರನ್ನ ಏನು ಮಾಡಕಾಗಲ್ಲ ಅಂತ ಹೇಳಿದ್ದಾರೆ ಇನ್ನು ಶಾಸಕರು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ ಇದು ರಾಜಕೀಯ ದುರುದ್ದೇಶಪೂರಿತ ದಾಳಿ ಅಂತ ಕಿಡಿಕಾರಿದ್ದಾರೆ ಇನ್ನು ರೋಷನ್ ಬೇಗ್ ಮನೆಯಲ್ಲೂ ಇಡಿ ಅಧಿಕಾರಿಗಳ ಶೋಧ ಕಾರ್ಯ ಮುಂದುವರೆದಿದೆ ಸತತ 12 ಗಂಟೆಗಳಿಂದ ಇಡಿ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದು ಮೂಲೆ ಮೂಲೆಯನ್ನು ಜಾಲಾಡ್ತಾ ಇದ್ದಾರೆ ಈ ಮಧ್ಯೆ ರೋಷನ್ ಬೇಗ್ ಪಿಎನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದು ವಿಚಾರಣೆ ಮಾಡಿದ್ದಾರೆ ಈಗಾಗಲೇ ಒಂದು ಟೀಮ್ ವಿಚಾರಣೆ ನಡೆಸಿ ಮನೆಯಿಂದ ಹೊರಗಡೆ ಹೋಗಿದ್ದು ಇನ್ನು 2 ಟೀಮ್ನಿಂದ ವಿಚಾರಣೆ ಕಂಟಿನ್ಯೂ ಆಗಿದೆ ನಾಳೆಯೂ ಕೂಡ ರೋಷನ್ ಬೇಗ್ ಮನೆಯಲ್ಲಿ ಶೋಧ ಮುಂದುವರಿಯಲಿದೆ ಜಮೀರ್ ಮನೆ ಮೇಲೆ ನಡೆದಂತ ಇಡಿ ದಾಳಿಗೆ ಮಾಜಿ ಸಿಎಂ ಸಿದ್ದರಾಮಯ್ಯ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಇದು ರಾಜಕೀಯ ಪ್ರೇರಿತ ದಾಳಿ ಕೇಂದ್ರದಲ್ಲಿ ಆಡಳಿತ ನಡೆಸುತ್ತಿರುವಂತ ಬಿಜೆಪಿ ತನ್ನ ಅಧಿಕಾರ ದುರುಪಯೋಗ ಪಡಿಸಿಕೊಳ್ಳುತ್ತಾ ಇದೆ ಮೇಲಿಂದ ಮೇಲೆ ಪ್ರತಿಪಕ್ಷಗಳನ್ನು ಹೆದರಿಸುವಂತ ಕೆಲಸ ಮಾಡ್ತಾ ಇದೆ ಐಟಿ ಇಡಿ ಬಳಸಿಕೊಂಡು ಕಿರುಕುಳ ನೀಡುವಂತ ಬಿಜೆಪಿ ವರ್ತನೆ ಖಂಡನೀಯ ಅಂತ ಕಿಡಿಕಾರಿದ್ದಾರೆ
ಜಮೀರ್ ಮನೆ ಮೇಲೆ ದಾಳಿ ಬಗ್ಗೆ ದೆಹಲಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಇದು ಒಂದು ರೀತಿಯ ಕಿರುಕುಳ ಈ ಹಿಂದೆ ಸಿಪಿವೈ ಅಶ್ವಥ್ ನಾರಾಯಣ್ ಮೇಲೆ ಶ್ರೀನಿವಾಸ್ ಗೌಡ ಆರೋಪ ಮಾಡಿದರು ಆಗ ಐಟಿಇಡಿಎಲ್ ಹೋಗಿತ್ತು ಸರ್ಕಾರ ರಚನೆಗೆ 9 ಕೋಟಿ ಖರ್ಚು ಮಾಡಿದ್ರು ಅಂತ ರಮೇಶ್ ಜಾರಕಿಹೊಳಿ ಹೇಳಿದಾಗ ಯಾಕ್ ರೇಡ್ ಆಗಲಿಲ್ಲ ಬಿಜೆಪಿಗೆ ಒಂದು ನಿಯಮ ಬೇರೆಯವರಿಗೆ ಒಂದು ನಿಯಮನ ಒಂದು ವರ್ಗವನ್ನೇ ಗುರಿಯಾಗಿಸಿ ದಾಳಿ ಮಾಡುತ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ ಜಮೀರ್ ನಿವಾಸ ಮೇಲಿನ ಇಡಿ ದಾಳಿ ಬಗ್ಗೆ ಕಾಂಗ್ರೆಸ್ ನಾಯಕರು ಮಾಡುತ್ತಿರುವಂತ ಆರೋಪಕ್ಕೆ ಸಿಎಂ ಬೊಮ್ಮಾಯಿ ತಿರುಗೇಟನ್ನ ಕೊಟ್ಟಿದ್ದಾರೆ ನಾನು ಇಡಿ ಐಟಿ ಆಫೀಸರ್ ಅಲ್ಲ ಈ ಬಗ್ಗೆ ನಾನು ಉತ್ತರ ಕೊಡೋದಕ್ಕೆ ಆಗಲ್ಲ ಯಾರು ಅಕ್ರಮ ಮಾಡಿದ್ದಾರೋ ಅವರ ಮೇಲೆ ದಾಳಿ ಆಗುತ್ತೆ ತಮ್ಮ ತಪ್ಪು ಮುಚ್ಚಿಕೊಳ್ಳೋದಕ್ಕೆ ಈ ರೀತಿ ಆರೋಪ ಮಾಡುತ್ತಾರೆ ಅಂತ ಟಾಂಗ್ ಅನ್ನು ಕೊಟ್ಟಿದ್ದಾರೆ ಕಾಂಗ್ರೆಸ್ ನೋರ್ ಎಕ್ಸ್ಪರ್ಟ್ ಆಗಿ ಬಿಟ್ಟಿದ್ದಾರೆ ಐಡಿ ಇಟಿ ಬಗ್ಗೆ ಅನುಭವ ಬಾಳಿದವರು ಯಾರು ಅಕ್ರಮ ಮಾಡಿರ್ತಾರೆ ಅವರ ಮನೆ ರೇಡ್ ಮಾಡ್ತಾರೆ ಎಲ್ಲರ ಮನೆ ರೇಡ್ ಮಾಡಕ ಅವರ ಮನೆ ಯಾಕ್ ಮಾಡಲಿಲ್ಲ ಇದು ಯಾಕ್ ಮಾಡಲಿಲ್ಲ ಅಂತ ಕೇಳೋದಕ್ಕೆ ಇವರು ಯಾರು ತಮ್ಮ ತಪ್ಪುಗಳನ್ನು ಮುಚ್ಚಿಕೊಳ್ಳೋದಕ್ಕೆ ಈ ರೀತಿ ಅವರು ಸಹಜವಾಗಿ ಇದೆ ಮೊದಲೇ ಸತಿ ಅಲ್ಲ ಹೇಳ್ತಾರೆ ಇವತ್ತು ಅದು ಏನು ರೇಡ್ ಮಾಡಿದ್ದಾರೆ ಏನು ಸಿಕ್ಕಿದೆ ನಾಳೆ ಅದು ಕೋರ್ಟ್ ಅಲ್ಲಿ ಕೂಡ ಸ್ಕ್ರೂಟಿನಿ ಆಗ್ತದೆ ಅದೇನು ಸುಮ್ಮನೆ ರೇಡ್ ಮಾಡಕ್ಕೆ ಕೋರ್ಟ್ ಅಲ್ಲಿ ಸ್ಕ್ರೂಟಿನಿ ಆಗುತ್ತೆ ಆದರೆ ಅವರು ಐಟಿ ಇಡಿ ಏನೇನು ಇನ್ಫಾರ್ಮೇಶನ್ ಅದರ ಮೇಲೆ ಮಾಡ್ತಾರೆ ಯಾರೋ ಆರೋಪ ಮಾಡಿದ್ರು ಅಂತ ಮಾಡಕ್ಕಾಗಲ್ಲ ಅರ್ಥ ಮಾಡ್ಕೊಳ್ಳಿ ಜಮೀರ್ ಮೇಲೆ ಇಡಿ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಚಿವ ಈಶ್ವರಪ್ಪ ರಿಯಾಕ್ಟ್ ಮಾಡಿದ್ದಾರೆ ಮಾಜಿ ಸಚಿವ ರೋಷನ್ ಬೇಗ್ ಹಾಗೂ ಜಮೀರ್ ಅಹಮದ್ ಹೆಸರು ಐಎಂಎ ಹಗರಣದಲ್ಲಿ ಕೇಳಬಂದಿದೆ ಅದು ಸುಖಾಸುಮ್ನೆ ಉದ್ದೇಶಪೂರ್ವಕವಾಗಿ ನಡೆದಂತ ದಾಳಿ ಅಲ್ಲ ಬಡವರು ಕೂಲಿ ಕಾರ್ಮಿಕರು ಐಎಂಎನಲ್ಲಿ ಹಣವನ್ನು ಕಳ್ಕೊಂಡಿದ್ದಾರೆ ಅವರಿಗೆ ಶಾಪ ತಟ್ಟಲಿದೆ ಹಾಗಾಗಿ ಜಮೀರ್ ಅಹಮದ್ ಹಾಗೂ ರೋಷನ್ ಬೇಗ್ ಅವರು ಐಎಂಎ ಹಗರಣದಲ್ಲಿ ತಮ್ಮ ಪಾತ್ರ ಇಲ್ಲ ಅಂತ ಸಾಬೀತುಪಡಿಸಲಿ ಅಂತ ಈಶ್ವರಪ್ಪ ಹೇಳಿದ್ದಾರೆ ಇನ್ನು ಶಾಸಕ ಜಮೀರ್ ಅಹಮದ್ ಖಾನ್ ಮೇಲೆ ಇಡಿ ದಾಳಿ ಮಾಡಿದ್ದು ತಪ್ಪೇನಿಲ್ಲ ಅಂತ ಇಡಿ ಅಧಿಕಾರಿಗಳ ದಾಳಿಯನ್ನ ವಿಧಾನ ಪರಿಷತ್ನ ಸ್ಪೀಕರ್ ಬಸವರಾಜ ಹೊರಟ್ಟಿ ಸಮರ್ಥಿಸಿಕೊಂಡಿದ್ದಾರೆ ನಾವು ಮಾಡಿದ್ದೆಲ್ಲ ಸರಿ ಅನ್ನುವಂತ ಆಗಬಾರದು ನನ್ನ ಮನೆ ಮೇಲೂ ಕೂಡ ದಾಳಿ ಮಾಡಿದ್ರು ನಂದೇನ್ ತಕರಾರಿಲ್ಲ ಕಾನೂನು ಪ್ರಕಾರ ದಾಳಿ ಮಾಡಿದ್ರೆ ತಪ್ಪೇನಿದೆ ಅಂತ ದಾವಣಗೆರೆಯಲ್ಲಿ ಬಸವರಾಜ ಹೊರಟ್ಟಿ ಹೇಳಿದ್ದಾರೆ ಆಗ್ಲಿ ಬಿಡಿ ಯಾಕಾಗಬಾರದು ಆಗ್ಲಿ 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 ನೋಡ್ರಿ ನೀವು ಏನು ಬೇಕಾದ ಮಾಡ್ತೀವಿ ಅಂತಂದ್ರೆ ಇವತ್ತಿನ ಕಾಲಕ್ಕೆ ನಡೆಯಂಗಿಲ್ಲ ಕಾನೂನು ಪ್ರಕಾರ ಏನಿದ್ದಾರೆ ತಪ್ಪಿದ್ರೆ ಮಾಡಲಿ ತಪ್ಪೇನಿಲ್ಲ ಈಗ ನಮ್ಮ ಮನೆ ರೇಡ್ ಮಾಡಿ ನಮ್ಗೇನು ತಕರಾರಿಲ್ಲ ಯಾಕೆ ಅದಕ್ಕೆ ಇದನ್ನು ಮಾಡ್ತಾರೆ ಅಂದರೆ ಏನು ಮಾಡೋಕ್ಕಾಗುತ್ತೆ ನಾವು ಏನು ಮಾಡಿದ್ದೆಲ್ಲ ಸರಿ ಅನ್ನೋಂಥ ಈ ದಿನಮಾನದಲ್ಲಿ ಅದು ಅವರು ಮಾಡೋರು ಸಹಿತ ಯೋಗ್ಯರನ್ನ ರೀತಿಯಿಂದ ನೋಡಿ ಮಾಡಬೇಕು ಮಾಡಬೇಕು ಒಂದಲ್ಲ ಒಂದು ವಿಷಯಕ್ಕೆ ಕಿರಿಕ್ ಮಾಡುತ್ತಿರುವಂತಹ ತಮಿಳುನಾಡು ಮೇಕೆದಾಟು ಯೋಜನೆಗೆ ಭಾರೀ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದೆ ಕಾವೇರಿ ವಿಚಾರದಲ್ಲಿ ಬಿಜೆಪಿ ವರ್ಸಸ್ ಬಿಜೆಪಿ ಮಧ್ಯೆಯೇ ವಾರ್ ಶುರುವಾಗಿದೆ ಕರ್ನಾಟಕದ ವಿರುದ್ಧ ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈ ಪ್ರತಿಭಟನೆ ಮಾಡ್ತಾ ಇದ್ದು ತಂಜಾ ಊರಿನಲ್ಲಿ ಉಪವಾಸ ಸತ್ಯಾಗ್ರಹ ನಡೆಸ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ ಮೇಕೆದಾಟು ಯೋಜನೆ ಜಾರಿಯಾಗುವುದಕ್ಕೆ ಬಿಡಲ್ಲ ಅಂತ ಕರ್ನಾಟಕಕ್ಕೆ ಸಡ್ಡು ಹೊಡೆದಿದ್ದಾರೆ ಮೇಕೆದಾಟು ವಿಷಯದಲ್ಲಿ ಯಾವುದೇ ರಾಜಿ ಮಾತಿಲ್ಲ ಅಂತ ಸಿಎಂ ಖಡಕ್ ಸಂದೇಶವನ್ನ ರವಾನಿಸಿದ್ದಾರೆ ಈ ಯೋಜನೆಯನ್ನ ತಮಿಳುನಾಡಿನಲ್ಲಿ ರಾಜಕಾರಣಕ್ಕೆ ಬಳಕೆ ಮಾಡ್ತಾ ಇದ್ದಾರೆ ಈಗಾಗಲೇ ಕೇಂದ್ರ ಸಚಿವರನ್ನ ಭೇಟಿ ಮಾಡಿ ಚರ್ಚೆ ಮಾಡಿದ್ದೀರಿ ಆದಷ್ಟು ಬೇಗ ಅವರು ಒಪ್ಪಿಗೆ ಕೊಡ್ತಾರೆ ಎಲ್ಲ ಕ್ಲಿಯರ್ ಆದ್ಮೇಲೆ ಕಾಮಗಾರಿ ಸ್ಟಾರ್ಟ್ ಮಾಡ್ತೀವಿ ಯಾರೋ ಪ್ರತಿಭಟನೆ ಮಾಡಿದ್ರೆ ನಮಗೆ ಸಂಬಂಧ ಇಲ್ಲ ಅಂತ ಅಣ್ಣಾಮಲೈ ಉಪವಾಸ ಸತ್ಯಾಗ್ರಹಕ್ಕೆ ಟಾಂಗ್ ಅನ್ನು ಕೊಟ್ಟಿದ್ದಾರೆ ಲೋಕಸಭೆಯಲ್ಲೂ ಮೇಕೆದಾಟು ಬಗ್ಗೆ ಜೆಡಿಎಸ್ನ ಸಂಸದ ಪ್ರಜ್ವಲ್ ರೇವಣ್ಣ ದನಿ ಎತ್ತಿದ್ರು ಮೇಕೆದಾಟು ಯೋಜನೆಗೆ ತಮಿಳುನಾಡು ಅನುಮತಿ ಯಾಕೆ ಬೇಕು ಕುಡಿಯೋ ನೀರಿನ ಉದ್ದೇಶದ ನೀರು ಬಳಕೆ ಮಾಡೋದಕ್ಕೆ ಯಾಕೆ ಅನುಮತಿ ಬೇಕು ಅಂತ ಪ್ರಶ್ನೆ ಮಾಡಿದ್ರು ವಿದ್ಯುತ್ ಉತ್ಪಾದನೆ ನೀರು ವಾಪಸ್ ನದಿಗೆ ಹೋಗುತ್ತೆ ಸುಪ್ರೀಂ ತೀರ್ಪು ಉಲ್ಲಂಘಿಸದೆ ಮೇಕೆದಾಟು ಯೋಜನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರು ಇದಕ್ಕೆ ಉತ್ತರ ಕೊಟ್ಟಂತ ಕೇಂದ್ರ ಜಲಶಕ್ತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ಡಿಪಿಆರ್ ಮಾಡುವಾಗ ಷರತ್ತುಬದ್ಧ ಅನುಮತಿ ನೀಡಿದೆ ಇದಕ್ಕೆ ಕೆಳ ರಾಜ್ಯಗಳ ಅನುಮತಿ ಕೂಡ ಬೇಕು ಅಂತ ಹೇಳಿದ್ದಾರೆ ಇನ್ನು ಡಬ್ಲ್ಯೂಎಂಎ ಅನುಮತಿ ಇಲ್ಲದೆ ಮೇಕೆದಾಟು ಯೋಜನೆ ಅಸಾಧ್ಯ ಅಂತ ಸಚಿವ ಶೇಖಾವತ್ ಉತ್ತರ ಕೊಟ್ಟರು ಬೊಮ್ಮಾಯಿ ಸಂಪುಟದಲ್ಲಿ ಜಾರಕಿಹೊಳಿ ಕುಟುಂಬಕ್ಕೆ ಸ್ಥಾನ ನೀಡದಿರೋ ಬಗ್ಗೆ ಮಾಹಿತಿ ಹೊರಬಿದ್ದಿದೆ ಈಗ ರಮೇಶ್ ಜಾರಕಿಹೊಳಿಗಾಗಿ ಸಹೋದರ ಬಾಲಚಂದ್ರ ಜಾರಕಿಹೊಳಿ ಮಂತ್ರಿ ಸ್ಥಾನ ನಿರಾಕರಣೆ ಮಾಡಿದ್ರು ಅಂತ ಹೇಳಲಾಗ್ತಾ ಇದೆ ಬಾಲಚಂದ್ರ ಜಾರಕಿಹೊಳಿಗೆ ಮಂತ್ರಿ ಭಾಗ್ಯದ ಆಫರ್ ಇತ್ತಂತೆ ಆದರೆ ರಮೇಶ್ ಜಾರಕಿಹೊಳಿಗಾಗಿ ಸಚಿವ ಸ್ಥಾನವನ್ನ ರಿಜೆಕ್ಟ್ ಮಾಡಿದ್ರಂತೆ ನನಗೆ ಕೆಎಂಎಫ್ ಅಧ್ಯಕ್ಷ ಸ್ಥಾನವೇ ಸಾಕು ಒಂದು ವೇಳೆ ಸಚಿವನಾದರೆ ಈ ಹುದ್ದೆ ಬಿಡಬೇಕಾಗತ್ತೆ ಕೆಎಂಎಫ್ನಲ್ಲಿ ಜಂಜಾಟ ಇಲ್ಲ ಯಾರ ತಲೆನೋವು ಇಲ್ಲ ಹೀಗಾಗಿ ಸಿರಿ ಕೇಸ್ ಇತ್ಯರ್ಥ ಆದ್ಮೇಲೆ ರಮೇಶ್ಗೆ ಮಂತ್ರಿ ಸ್ಥಾನಕ್ಕೆ ಒತ್ತಡ ಹಾಕಬಹುದು ಅಂತ ಬೇಡ ಅಂತ ಹೇಳಿದಾರಂತೆ ಇನ್ನು ಮಂತ್ರಿ ಸ್ಥಾನ ಮಿಸ್ ಆಗಿದ್ದರ ಬಗ್ಗೆ ರಮೇಶ್ ಜಾರಕಿಹೊಳಿ ಪ್ರತಿಕ್ರಿಯೆ ನೀಡಿದ್ದು ನನಗೂ ಒಳ್ಳೆ ಟೈಮ್ ಬರುತ್ತೆ ನಾನೀಗ ಅಧ್ಯಕ್ಷರನ್ನ ಭೇಟಿಯಾಗೋದಕ್ಕೆ ಬಂದಿದ್ದೆ ಅಂತ ಹೇಳಿದ್ದಾರೆ
ನೂತನ ಸಂಪುಟದ ಬಗ್ಗೆ ಮಾಜಿ ಸಿಎಂ ಯಡಿಯೂರಪ್ಪ ಮಾತನಾಡಿದ್ದು ಬೊಮ್ಮಾಯಿ ಸಂಪುಟದಲ್ಲಿ ಎಲ್ಲಾ ವರ್ಗದವರಿಗೂ ನ್ಯಾಯವನ್ನ ಕೊಡಲಾಗಿದೆ ಸಾಮಾಜಿಕ ನ್ಯಾಯ ಇದೆ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲು ಅನ್ನೋದನ್ನ ಗುರುತಿಸಲಾಗಿದೆ ಮುಂದಿನ ದಿನಗಳಲ್ಲಿ ರಾಜ್ಯದ ಉದ್ದಗಲಕ್ಕೂ ಸಂಚಾರ ಮಾಡುತ್ತೀನಿ ಆಗ ಇನ್ನಷ್ಟು ಜನರನ್ನ ಬಿಜೆಪಿಗೆ ಸೇರ್ಪಡೆ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ संपुट रचन गोंद बगर सणपुट गोंद पक्ष वरिष्ठ नोड़क इन दिन खाते हंचिके आगे अंत शिवमोग्गदल्लीश्वरप्प ना इंतदे खाते बेकुंत यावदे खाते निभायिस्तीनि अंत वे माजी सीएं सिद्दरामय्य कनसुगार अंत व्यंग्य आडिदारे ಸುದ್ರಾಮಯ್ಯನವರ ಕನಸು ನನಸಾಗಲ್ಲ ಅವರ ಕನಸು ಕಾಣ್ತಾನೆ ಇರಲಿ ಮಧ್ಯಂತರ ಚುನಾವಣೆ ಯಾವಾಗ ಬೇಕಾದರೂ ಬರಬಹುದು ಎಂಬ ಸುದ್ರಾಮಯ್ಯ ಹೇಳಿಕೆಗೆ ಸಚಿವ ಸುಧಾಕರ್ ಟಾಂಗ್ ಕೊಟ್ಟಿದ್ದಾರೆ ಸಿಎಂ ಬದಲಾವಣೆ ಸಂಪುಟ ರಚನೆ ನಮ್ಮ ಪಕ್ಷ ಹಾಗೂ ನಾಯಕರ ತೀರ್ಮಾನ ಸುದ್ರಾಮಯ್ಯನವರಿಗೆ ಯಾಕೆ ಉಸಾಬ್ರಿ ಅಂತ ಸುಧಾಕರ್ ಕೇಳಿದ್ದಾರೆ ಉಳಿದಿರುವಂತ ಪ್ರಮುಖ ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ वेलकम बैक उल्दिरुवंत प्रमुख सुद्दियन्न ओंदोंदागि नोडोण राज्यदल्लि इवत्तु 1785 होस कोरोना केस्गळु पत्तेयागिवे कळेद 24 गंटेगळल्लि 25 कोरोना सोंकितरु सावन्नप्पिदारे इन्नु बेंगळूरल्लि कोरोना कंटकवागो हागे काणिस्ता इदे सद्य 153 आक्टिव कंटेन्मेंट जोन गळिद्दु 79 अपार्टमेंट गळल्लि कोरोना पत्तेयागिरोदरिंद सील डौन् माडलागिदे ಮಹಾರಾಷ್ಟ್ರದಲ್ಲಿ ಹೆಮ್ಮಾರಿ ಕೊರೋನಾ ಅಬ್ಬರಿಸ್ತಾ ಇರೋದ್ರಿಂದ ಗಡಿ ಜಿಲ್ಲೆಗಳಲ್ಲಿ ಹದ್ದಿನ ಕಣ್ಣನ್ನು ಇಡಲಾಗಿದೆ ಬೀದರ್ನಲ್ಲಿ ಕಟ್ಟುನಿಟ್ಟಿನ ತಪಾಸಣೆ ಮಾಡಲಾಗ್ತಾ ಇದ್ದು ಗಡಿ ಚೆಕ್ ಪೋಸ್ಟ್ ಬಿಗಿಗೊಳಿಸಲಾಗಿದೆ ಮಹಾರಾಷ್ಟ್ರದಿಂದ ಬರುವಂತ ಎಲ್ಲಾ ವಾಹನಗಳನ್ನು ತಪಾಸಣೆ ಮಾಡಿಯೇ ಮುಂದೆ ಬಿಡಲಾಗ್ತಾ ಇದೆ ಕೊರೋನಾ ತಡೆಗೆ ಮಹಾರಾಷ್ಟ್ರ ಮತ್ತು ಕೇರಳದಿಂದ ಬರುವವರ ಮೇಲೆ ಪ್ರಯಾಣ ನಿರ್ಬಂಧ ಹೇರಿರೋದಕ್ಕೆ ಕೇರಳ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಅಪಸ್ವರ ಎತ್ತಿದ್ದಾರೆ ಕೇಂದ್ರದ ನಿರ್ದೇಶನಕ್ಕೆ ವಿರುದ್ಧವಾಗಿ ನಿರ್ಬಂಧ ಹೇರಲಾಗಿದೆ ಅಂತ ಕಿರಿಕು ಶುರು ಮಾಡಿದ್ದಾರೆ ಸಿಲಿಕಾನ್ಸಿಟಿ ಬೆಂಗಳೂರಲ್ಲಿ ಬೃಹದಾಕಾರದ ಮರವೊಂದು ಧರೆಗೆ ಉರುಳಿದೆ ಪೊಲೀಸ್ ತಿಮ್ಮಯ್ಯ ಸರ್ಕಲ್ ಬಳಿಯಲ್ಲಿ ಘಟನೆ ನಡೆದಿದೆ ಮರದ ಕೆಳಗಡೆ ಎರಡು ಬೈಕ್ಗಳು ಸಿಲುಕಿಕೊಂಡಿದ್ದು ಅದೃಷ್ಟವಶಾತ್ ತಂದೆ ಮಗ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಇನ್ನು 5 ಪ್ರಮುಖ ಸುದ್ದಿ ನೋಡೋದು ಬಾಕಿ ಇದೆ ಬ್ರೇಕ್ ಆದ್ಮೇಲೆ ವೆಲ್ಕಮ್ ಬ್ಯಾಕ್ ಉಳಿದಿರುವಂತ ಪ್ರಮುಖ 5 ಸುದ್ದಿ ನೋಡೋಣ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರ ಪ್ರಧಾನ ಕಾರ್ಯದರ್ಶಿಯಾಗಿ ಮಂಜುನಾಥ್ ಪ್ರಸಾದ್ ನೇಮಕಗೊಳಿಸಿ ಸರ್ಕಾರ ಆದೇಶವನ್ನ ಹೊರಡಿಸಿದೆ ರಾಜಕುಮಾರ್ ಖತ್ರಿ ಅವರನ್ನು ಕೃಷಿ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಯಾಗಿ ಸರ್ಕಾರ ನೇಮಕಗೊಳಿಸಿದೆ ಎರಡನೇ ಬಾರಿಗೆ ನೂತನ ಸಚಿವರಾಗಿ ಬಿಸಿ ಪಾಟೀಲ್ಗೆ ಹಾವೇರಿಯ ಹಿರೇಕೆರೂರು ಪಟ್ಟಣದಲ್ಲಿ ಹೋಗ್ತಾ ಇದ್ದಂತೆ ಅದ್ಧೂರಿ ಸ್ವಾಗತ ಸಿಕ್ಕಿತು ಬಿಜೆಪಿ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಪಟಾಕಿ ಸಿಡಿಸಿ ಬೈಕ್ ರ್ಯಾಲಿ ಮಾಡಿ ಸಂಭ್ರಮಾಚರಣೆಯನ್ನು ಮಾಡಿದರು ಕೆಮಿಕಲ್ ಮಿಕ್ಸಿಂಗ್ ವೇಳೆ ಸ್ಫೋಟವಾಗಿದ್ದು 5 ಕಾರ್ಮಿಕರಿಗೆ ಗಾಯ ಆಗಿದೆ ಈ ಘಟನೆ ಚಿಕ್ಕಬಳ್ಳಾಪುರದ ಗೌರಿಬಿದನೂರು ತಾಲೂಕಿನ ಚಿಕ್ಕ ಕುರಗೋಡು ಗ್ರಾಮದ ಕೈಗಾರಿಕಾ ಪ್ರದೇಶದ ಪ್ರಿಕಾಟ್ ಲಿಮಿಟೆಡ್ ಕೆ ಯೂನಿಟ್ನಲ್ಲಿ ನಡೆದಿದೆ ರಾಜಕೀಯ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಪಂಜಾಬ್ ಮುಖ್ಯಮಂತ್ರಿ ಅಮರೀಂದರ್ ಸಿಂಗ್ ಅವರ ಪ್ರಧಾನ ಸಲಹೆಗಾರ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ ಟೋಕಿಯೋ ಒಲಿಂಪಿಕ್ಸ್ ಅಲ್ಲಿ ಚಿನ್ನ ಗೆಲ್ಲುವ ಭರವಸೆ ಮೂಡಿಸಿದ್ದ ಕುಸ್ತಿಪಟು ರವಿಕುಮಾರ್ ದಹಿಯಾ ಫೈನಲ್ ನಲ್ಲಿ ಎಡವಿದ್ದಾರೆ ಪುರುಷರ 57 ಕೆಜಿ ಫ್ರೀ ಸ್ಟೈಲ್ ವಿಭಾಗದಲ್ಲಿ ರವಿಕುಮಾರ್ ಭಾರತದ ಮುಡಿಗೆ ಬೆಳ್ಳಿ ಪದಕವನ್ನ ಕೊಡಿಸಿದ್ದಾರೆ ಇದು ಸದ್ಯದ ನ್ಯೂಸ್ ಅಪ್ಡೇಟ್ಸ್ ನೋಡ್ತಾರಿ ನ್ಯೂಸ್ 18 ಕನ್ನಡ ಜಾಲ ನಮ್ಮದು ಬಲ ನಿಮ್ಮದು ಈ ವಾರ್ತೆಯ